ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುರುಕ್ಷೇತ್ರ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಪವಿತ್ರವಾದ ಭಾರತ ದೇಶದಲ್ಲಿ ಎಷ್ಟೋ ಮಂದಿ ಮಹರ್ಷಿಯರು ಅವತಾರವೆತ್ತಿದ್ದಾರೆ. ಅವರು ಬ್ರಹ್ಮನಿಷ್ಠ ಶ್ರೇಷ್ಠರಾಗಿದ್ದು ಎಷ್ಟೋ ಒಳ್ಳೆಯ ಕಾರ್ಯಗಳನ್ನು ನಿರ್ವಹಿಸಿದ್ದಾರೆ. ಲೋಕ ಕಲ್ಯಾಣಕ್ಕಾಗಿ ಮಹರ್ಷಿಗಳು ಮಾಡಿದಂತಹ ತ್ಯಾಗ ಮಹತ್ವವಾದದ್ದು. ಪ್ರಪಂಚದಲ್ಲಿನ ಪ್ರಜೆಗಳು ಎಂದಿಗೂ ಸಹ ಅವರ ಋಣವನ್ನು ತೀರಿಸಲು ಆಗುವುದಿಲ್ಲ. ಯುಗ ಯುಗಗಳಿಂದಲೂ ನಮ್ಮ ಭಾರತೀಯ ಸಂಸ್ಕೃತಿ ಸಂಪ್ರದಾಯಗಳು ಮತ್ತು ವಿಜ್ಞಾನವನ್ನು ವಿಶ್ವವೆಲ್ಲ ವ್ಯಾಪಿಸಿದಂತಹ ಧರ್ಮಸ್ವರೂಪಿಗಳು ಈ ಮಹರ್ಷಿಗಳು. ಈ ಮಹರ್ಷಿಗಳ ಮೂಲಕವೇ ಎಷ್ಟೋ ಇತಿಹಾಸಗಳು ನಮಗೆ ಲಭಿಸಿವೆ. ಅವರು ಧರ್ಮದ ಆಸರೆಯಲ್ಲಿ ಪ್ರಪಂಚಕ್ಕೆ ಆದರ್ಶಪ್ರಿಯವಾಗಿ ನಿಂತಿದ್ದಾರೆ. ತುಂಬಾ ಧರ್ಮಶಾಸ್ತ್ರಗಳನ್ನು ರಚಿಸಿ ನಮಗೆ ಕೊಟ್ಟಿದ್ದಾರೆ. ಹೀಗೆ ನಮ್ಮ ಭೂಮಿ ಮೇಲೆ ಅವತಾರವೆತ್ತಿದ ಮಹರ್ಷಿಗಳಲ್ಲಿ ಈತನು ಕೂಡ ಒಬ್ಬರು. ಹಾಗೆಯೇ ಮಹಾನ್ ಗುರುಗಳಾದಂತಹ ಆ ಮಹರ್ಷಿಯು ಯಾರು? ತನ್ನ ತಂದೆಯಿಂದಲೇ ಆ ಮಹರ್ಷಿಯು ಏಕೆ ಶಾಪಗ್ರಸ್ತನಾದನು? ಆ ಮಹರ್ಷಿಯ ಚರಿತ್ರೆ ತಿಳಿದರೆ ಏಳು ಜನ್ಮಗಳ ಪಾಪಗಳು ಕೂಡ ಶಮನವಾಗುತ್ತವೆ ಎಂದು ಏಕೆ ಹೇಳುತ್ತಾರೆ? ಈ ಮಹರ್ಷಿಗಳಿಗೂ ಹಾಗೂ ಗೋಪಿಕೆಯರಿಗೂ ಇದ್ದಂತಹ ಸಂಬಂಧವಾದರೂ ಏನು ಎಂಬ ಹಲವಾರು ಸಂದೇಹಗಳಿಗೆ ಉತ್ತರವನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೂ ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನು ನೋಡುತ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. ಪೂರ್ವ ಕಾಲದಲ್ಲಿ ಉದ್ದಾಲಕನೆಂಬ ಮಹರ್ಷಿಗಳು ಇದ್ದರು. ಆತನು ಆಶ್ರಮದಲ್ಲಿಯೇ ಅನೇಕ ಶಿಷ್ಯರಿಗೆ ವಿದ್ಯೆಯನ್ನು ಕಲಿಸುತ್ತಿದ್ದರು. ಆತನ ಶಿಷ್ಯಂದಿರಲ್ಲಿ ಒಬ್ಬನಾದ ಏಕಪಾದನು ಉದ್ದಾಲಕನಿಗೆ ಸೇವೆಗಳನ್ನು ಮಾಡುತ್ತಾ ಆಶ್ರಮದಲ್ಲಿಯೇ ಇರುತ್ತಿದ್ದನು. ಉದ್ದಾಲಕನಿಗೆ ಸುಜಾತ ಎಂಬ ಮಗಳು, ಶ್ವೇತಕೇತು ಎಂಬ ಮಗನು ಇದ್ದಾರೆ. ತನ್ನ ಶಿಷ್ಯನಾದ ಏಕಪಾದನಿಗೆ ತನ್ನ ಮಗಳಾದ ಸುಜಾತಳನ್ನು ಕೊಟ್ಟು ಮದುವೆ ಮಾಡಿಸುತ್ತಾನೆ. ಏಕಪಾದನು ಒಬ್ಬ ಬ್ರಾಹ್ಮಣನು. ತುಂಬಾ ಏಕಾಗ್ರತೆಯಿಂದ ವೇದಗಳನ್ನು ಪಠಿಸಿ ಬಹಳ ಮಂದಿ ಶಿಷ್ಯರಿಗೆ ಗುರುಗಳಾದರು. ಸುಜಾತಾಳು ಸಹ ಉತ್ತಮವಾದ ಸ್ತ್ರೀಯಾಗಿದ್ದು ತನ್ನ ಗಂಡನಿಗೆ ಸೇವೆಗಳನ್ನು ಮಾಡುತ್ತಾ ಕಾಲ ಕಳೆಯುತ್ತಿದ್ದಳು. ಏಕಪಾದನ ಅನುಗ್ರಹದಿಂದ ಸುಜಾತ ಗರ್ಭವತಿಯಾಗುತ್ತಾಳೆ. ಆಶ್ರಮಕ್ಕೆ ಬರುತ್ತಿದ್ದಂತಹ ಶಿಷ್ಯರಿಗೆ ವೇದಗಳನ್ನು ಕಲಿಸುತ್ತಿದ್ದಾಗ ಸುಜಾತಾಳ ಗರ್ಭದಲ್ಲಿರುವ ಮಗುವು ಸಹ ತನ್ನ ತಂದೆ ಹೇಳಿದ ವೇದಗಳನ್ನು ಕಲಿಯುತ್ತಾ ಹೋಗುತ್ತದೆ. ಹೀಗೆ ದಿನಗಳು ಕಳೆಯುತ್ತಿದ್ದಂತೆ ಗರ್ಭದಲ್ಲಿರುವ ಮಗುವು ಪೂರ್ತಿ ವೇದಗಳನ್ನು ಕಲಿಯುತ್ತದೆ. ಒಂದು ದಿನ ಏಕಪಾದನು ತನ್ನ ಶಿಷ್ಯರಿಗೆ ಹಗಲು ರಾತ್ರಿ ವಿದ್ಯೆಗಳನ್ನು ಕಲಿಸುತ್ತಲೇ ಇರುತ್ತಾನೆ. ಆ ಸಮಯದಲ್ಲಿ ಏಕಪಾದನು ಹೇಳುವುದರಲ್ಲಿ ಒಂದು ಸಣ್ಣ ತಪ್ಪಾಗುತ್ತದೆ. ಅದರಿಂದ ತಕ್ಷಣವೇ ಸುಜಾತಾಳ ಗರ್ಭದಲ್ಲಿದ್ದಂತಹ ಮಗುವು, ತಂದೆಯೇ ನಿಮ್ಮ ಮಾತಿನಲ್ಲಿ ಸಣ್ಣ ತಪ್ಪಾಗಿದೆ ಎಂದು, ಸ್ವರಗಳು ವಕ್ರವಾಗಿವೆ ಎಂದು ಹೇಳುತ್ತದೆ. ಹಾಗೆಯೇ ನೀವು ನಿಮ್ಮ ಶಿಷ್ಯರಿಗೆ ಹಗಲು ರಾತ್ರಿ ನಿದ್ರಾಹಾರಗಳನ್ನು ಬಿಟ್ಟು ವಿದ್ಯೆಯನ್ನು ಅಧ್ಯಯನ ಮಾಡಿದರೆ ಅವರು ತಪ್ಪದೆ ಮಂದಮತಿಯರಾಗುತ್ತಾರೆ ಎಂದು ತನ್ನ ತಂದೆಗೆ ಹೇಳುತ್ತಾನೆ. ತಕ್ಷಣವೇ ಏಕಪಾದನು ಕೋಪದಿಂದ, ಹುಟ್ಟುವ ಮೊದಲೇ ನನ್ನ ತಪ್ಪುಗಳನ್ನು ಹೇಳುವುದೇ ಅಲ್ಲದೆ ನನ್ನ ಸ್ವರಗಳನ್ನು ವಕ್ರವಾಗಿ ಹೇಳಿದನೆಂದು ಅವಮಾನಿಸುತ್ತಾನಾ ಎಂದು ಹೇಳಿ, ಆ ಗರ್ಭದಲ್ಲಿರುವ ಮಗುವನ್ನು ನೀನು ಅಷ್ಟವಕ್ರನಾಗಿ ಜನ್ಮಿಸುತ್ತೀಯಾ ಎಂದು ಶಪಿಸಿಬಿಡುತ್ತಾನೆ. ತನಗೆ ಹುಟ್ಟುವ ಮಗು ಎಂದು ನೋಡದೆ ಗರ್ಭದಲ್ಲಿರುವ ಮಗುವನ್ನೇ ಶಪಿಸುತ್ತಾನೆ ಎಂದು ತುಂಬಾ ಬಾಧೆ ಪಡುತ್ತಾಳೆ ಸುಜಾತ. ಏಕಪಾದನ ಕೋಪವು ಕಡಿಮೆಯಾದ ಮೇಲೆ ಆಲೋಚಿಸುತ್ತಾ, ತನಗೆ ಹುಟ್ಟುವಂತಹ ಮಗು ಎಷ್ಟೋ ತೇಜಸ್ಸು ಉಳ್ಳವನು ಹಾಗೂ ಮಹಿಮೆ ಉಳ್ಳವನು ಎಂದು ಗ್ರಹಿಸಿ ತುಂಬಾ ಸಂತೋಷ ಪಡುತ್ತಾನೆ. ಹಾಗೆಯೇ ಶಪಿಸಿದ್ದಕ್ಕಾಗಿ ತುಂಬಾ ದುಃಖ ಪಡುತ್ತಾನೆ. ಸುಜಾತ ಒಂದು ದಿನ ತನ್ನ ಪತಿಗೆ ಧಾನ್ಯಗಳು ಹಾಗೂ ತುಪ್ಪವನ್ನು ತರುವಂತೆ ಹೇಳುತ್ತಾಳೆ. ಆಗ ಮಿಥಿಲಾ ನಗರವನ್ನು ಪಾಲನೆ ಮಾಡುತ್ತಿರುವ ಜನಕ ಮಹಾರಾಜನ ಬಳಿ ಹಣಕ್ಕಾಗಿ ಹೋಗುತ್ತಾನೆ ಏಕಪಾದನು. ಆದರೆ ಜನಕ ಮಹಾರಾಜನ ಆಸ್ಥಾನದಲ್ಲಿ ಒಂದು ನಿಯಮವಿರುತ್ತಿತ್ತು. ಯಾರಿಗಾದರೂ ಹಣ ಬೇಕಾದರೆ ಅವರ ಆಸ್ಥಾನದಲ್ಲಿದ್ದಂತಹ ಒಂದೇ ಎಂಬಾತನನ್ನು ಶಾಸ್ತ್ರಗಳಲ್ಲಿ ಸೋಲಿಸಬೇಕು. ಹಾಗೆ ಸೋಲಿಸಿದರೆ ಅವರಿಗೆ ಹಣವನ್ನು ನೀಡಲಾಗುತ್ತದೆ. ಒಂದು ವೇಳೆ ಒಂದೇ ಎಂಬುವನ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸದಿದ್ದರೆ ಅವರನ್ನು ಜಲಬಂದಿಗಳನ್ನಾಗಿ ಮಾಡುತ್ತಾನೆ. ಏಕಪಾದನು ತನಗೆ ತನ್ನ ಮೇಲಿರುವ ನಂಬಿಕೆಯಿಂದ ಹೇಗಾದರೂ ಒಂದಿಯನ್ನು ಗೆದ್ದೇ ಗೆಲ್ಲುತ್ತೇನೆಂದು ಭಾವಿಸಿ ಜನಕ ಮಹಾರಾಜನ ಬಳಿ ಹೋಗಿ ಹಣಕ್ಕಾಗಿ ಕೇಳುತ್ತಾನೆ. ಆಗ ಜನಕ ಮಹಾರಾಜನು ಒಂದಿಯನ್ನು ಕರೆದು ಶಾಸ್ತ್ರಗಳಿಗೆ ಸಂಬಂಧಿಸಿದಂತೆ ಕೆಲವು ಪ್ರಶ್ನೆಗಳನ್ನು ಕೇಳಿದಾಗ ಅದರಲ್ಲಿ ಏಕಪಾದನು ಸೋತು ಹೋಗುತ್ತಾನೆ. ತಕ್ಷಣವೇ ಏಕಪಾದನನ್ನು ಒಂದಿ ಜಲಬಂದಿಯನ್ನಾಗಿ ಮಾಡುತ್ತಾನೆ. ಜನಕ ಮಹಾರಾಜನು ಮಹತ್ವವಾದ ವ್ಯಕ್ತಿತ್ವವನ್ನು ಹೊಂದಿದಂತಹ ರಾಜ. ಆತ್ಮಜ್ಞಾನವನ್ನು ಸಂಪಾದಿಸಬೇಕೆಂಬ ಕೋರಿಕೆ ಬಹಳವೇ ಇತ್ತು. ಆಧ್ಯಾತ್ಮಿಕ ಜ್ಞಾನಿಗಳೆಲ್ಲರನ್ನೂ ಕರೆದುಕೊಂಡು ಬಂದು ತಮ್ಮ ಆಸ್ಥಾನದಲ್ಲಿರಿಸಿಕೊಳ್ಳುತ್ತಿದ್ದ. ಅವರಿಂದಲೇ ಆಧ್ಯಾತ್ಮವನ್ನು ಕಲಿಯುತ್ತಿದ್ದನು. ಈ ಕಡೆ ಏಕಪಾದನು ಜಲಬಂದಿಯಾಗಿರುವುದನ್ನು ತಿಳಿದಂತಹ ಉದ್ದಾಲಕನು ತನ್ನ ಮಗಳಾದ ಸುಜಾತಾಳ ಬಳಿ ಹೋಗುತ್ತಾನೆ. ಜರುಗಿದ ವಿಷಯವನ್ನೆಲ್ಲ ಹೇಳಿ ಹುಟ್ಟಲಿರುವ ಮಗುವಿಗೆ ಈ ವಿಷಯವನ್ನು
ಯಾವತ್ತಿಗೂ ಸಹ ತಿಳಿಯಬಾರದೆಂದು ಹೇಳಿ ಮಗಳನ್ನು ತನ್ನ ಆಶ್ರಮಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಸುಜಾತ ತನ್ನ ತಂದೆಯ ಆಶ್ರಮದಲ್ಲಿಯೇ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ತಂದೆಯಾದ ಏಕಪಾದನು ನೀಡಿದಂತಹ ಶಾಪದ ಕಾರಣದಿಂದ ಆ ಮಗುವು ಅಷ್ಟವಕ್ರನಾಗಿ ಜನ್ಮಿಸುತ್ತಾನೆ. ಎಂಟು ವಕ್ರಗಳಿಂದ ಜನಿಸಿದಂತಹ ಆತನನ್ನು ಅಷ್ಟವಕ್ರ ಎನ್ನುತ್ತೇವೆ. ಆದರೆ ಸುಜಾತ ಯಾವತ್ತಿಗೂ ಸಹ ಅಷ್ಟವಕ್ರನಿಗೆ ಆತನ ತಂದೆಯ ಬಗ್ಗೆ ಹೇಳಲೇ ಇಲ್ಲ. ಅಷ್ಟವಕ್ರನು ಮಾತ್ರ ತನ್ನ ತಾತನಾದ ಉದ್ದಾಲಕನನ್ನೇ ತನ್ನ ತಂದೆ ಎಂದು ತಿಳಿದಿದ್ದನು. ಹಾಗೆಯೇ ಸ್ವಲ್ಪ ವರ್ಷಗಳು ಕಳೆದ ನಂತರ ಒಂದು ದಿನ ಉದ್ದಾಲಕನ ಮಡಿಲಲ್ಲಿ ಕುಳಿತುಕೊಂಡು ಅಷ್ಟವಕ್ರನು ವಿದ್ಯೆಯನ್ನು ಅಭ್ಯಾಸ ಮಾಡುತ್ತಿದ್ದನು. ಆ ಸಮಯದಲ್ಲಿ ಆ ಕಡೆಯಿಂದ ಬಂದಂತಹ ಉದ್ದಾಲಕನ ಮಗನಾದ ಶ್ವೇತಕೇತು ಅಷ್ಟವಕ್ರನನ್ನು ನೋಡಿ ತುಂಬಾ ಅಸೂಯೆಯಿಂದ ಉದ್ದಾಲಕನ ಮಡಿಲಿನಿಂದ ಪಕ್ಕಕ್ಕೆ ಎಳೆದು ಬಿಡುತ್ತಾನೆ. ನೀನು ಕೂತಿರುವುದು ನಿನ್ನ ತಂದೆಯ ಮಡಿಲಲ್ಲಿ ಅಲ್ಲ, ನನ್ನ ತಂದೆಯ ಮಡಿಲಲ್ಲಿ ಎಂದು ಆ ಬಾಲಕನನ್ನು ಪಕ್ಕಕ್ಕೆ ತಳ್ಳುತ್ತಾನೆ. ಆಗ ದುಃಖವನ್ನು ತಡೆಯಲಾಗದೆ ಅಷ್ಟವಕ್ರನು ತನ್ನ ತಾಯಿಯ ಬಳಿ ಬಂದು ನನ್ನ ತಂದೆ ಯಾರು ಎಂದು ಹಾಗೂ ನನ್ನ ತಂದೆ ಈಗ ಎಲ್ಲಿದ್ದಾರೆಂದು ಪ್ರಶ್ನಿಸುತ್ತಾನೆ. ಆಗ ಸುಜಾತ ನಿನ್ನ ತಂದೆಯು ಜನಕ ಮಹಾರಾಜನ ಆಸ್ಥಾನದಲ್ಲಿ ಜಲಬಂದಿಯಾಗಿದ್ದಾನೆಂದು ಹೇಳುತ್ತಾಳೆ. ಆಗ ಅಷ್ಟವಕ್ರನು ತನ್ನ ಸೋದರ ಮಾವನಾದ ಶ್ವೇತಕೇತುವಿನ ಬಳಿ ಹೋಗಿ ಜನಕ ಮಹಾರಾಜನ ಬಳಿ ಒಂದು ಸಾರಿ ನನ್ನನ್ನು ಕರೆದುಕೊಂಡು ಹೋಗು ಎಂದು ಕೇಳುತ್ತಾನೆ. ಅಷ್ಟರಲ್ಲೇ ಶ್ವೇತಕೇತು ಅಷ್ಟವಕ್ರನ ವಿಷಯದಲ್ಲಿ ಅಮಾನುಷವಾಗಿ ವರ್ತಿಸಿದ್ದಕ್ಕಾಗಿ ತನ್ನ ತಪ್ಪನ್ನು ತಿಳಿದುಕೊಂಡು ಪಶ್ಚಾತ್ತಾಪ ಪಟ್ಟಿರುತ್ತಾನೆ. ಆಗ ಅಷ್ಟವಕ್ರನನ್ನು ಕರೆದುಕೊಂಡು ಜನಕ ಮಹಾರಾಜನ ಬಳಿ ಹೋಗುತ್ತಾನೆ. ಜನಕ ಮಹಾರಾಜನ ಆಸ್ಥಾನದ ಬಳಿ ಹೋಗುತ್ತಿದ್ದಂತೆಯೇ ದ್ವಾರಪಾಲಕರು ಅಷ್ಟವಕ್ರನನ್ನು ಹಾಗೂ ಆತನ ಸೋದರ ಮಾವನನ್ನು ಒಳಗಡೆ ಬಿಡಲು ಅನುಮತಿಸುವುದಿಲ್ಲ. ಒಳಗಡೆ ವೃದ್ಧರಿಗೆ ಮಾತ್ರ ಪ್ರವೇಶವಿದೆ ಎಂದು ಬಾಲಕರಿಗೆ ಇಲ್ಲ ಎಂದು ಹೇಳುತ್ತಾರೆ. ತಕ್ಷಣವೇ ಅಷ್ಟವಕ್ರನು ಅನೇಕ ಶಾಸ್ತ್ರ ವಿಷಯಗಳನ್ನು ಹೇಳುವುದರಿಂದ ದ್ವಾರಪಾಲಕರು ಹೋಗಿ ಜನಕ ಮಹಾರಾಜನಿಗೆ ವಿಷಯವನ್ನು ತಿಳಿಸುತ್ತಾರೆ. ಆಗ ಜನಕ ಮಹಾರಾಜನು ಅವರನ್ನು ಒಳಗಡೆ ಕರೆತರುವಂತೆ ದ್ವಾರಪಾಲಕರಿಗೆ ಹೇಳುತ್ತಾನೆ. ಜನಕ ಮಹಾರಾಜನ ಮುಂದೆ ನಿಂತಹ ಅಷ್ಟವಕ್ರನು ಒಂದಿಯ ಜೊತೆ ಶಾಸ್ತ್ರಗಳಲ್ಲಿ ಸ್ಪರ್ಧೆ ಮಾಡುತ್ತೇನೆಂದು ಹೇಳುತ್ತಾನೆ. ಆಗ ಜನಕ ಮಹಾರಾಜನು ಒಂದಿಯನ್ನು ಕರೆಸಿ ಒಂದಿಗೆ ಹಾಗೂ ಅಷ್ಟವಕ್ರನಿಗೆ ಸ್ಪರ್ಧೆಯನ್ನು ಏರ್ಪಡಿಸುತ್ತಾರೆ. ಇಬ್ಬರೂ ಸಹ ಅನೇಕ ವಿಷಯಗಳಲ್ಲಿ ವಾದಗಳನ್ನು ಹಾಗೂ ಪ್ರತಿವಾದಗಳನ್ನು ಮಂಡಿಸುತ್ತಾರೆ. ಹೀಗೆ ತುಂಬಾ ಸಮಯದ ನಂತರ ಬಾಲಕನಾದ ಅಷ್ಟವಕ್ರನ ಕೈಯಲ್ಲಿ ಒಂದಿಯು ಸೋಲನ್ನನುಭವಿಸುತ್ತಾನೆ. ಆಸ್ಥಾನದಲ್ಲಿದ್ದಂತಹ ವೇದ ಪಂಡಿತರೆಲ್ಲರೂ ಸಹ ಅಷ್ಟವಕ್ರನನ್ನು ಹೊಗಳುತ್ತಾರೆ. ಆಗ ಅಷ್ಟವಕ್ರನ ಜ್ಞಾನಕ್ಕೆ ಸಂತೋಷಪಟ್ಟಂತಹ ಜನಕ ಮಹಾರಾಜನು ಏನು ವರವನ್ನು ಬೇಕು ಕೇಳಿಕೋ ಎನ್ನುತ್ತಾನೆ. ತಕ್ಷಣವೇ ಅಷ್ಟವಕ್ರನು ನನ್ನ ತಂದೆಯು ಏಕಪಾದನೆಂದು ಹಾಗೆಯೇ ನನ್ನ ತಂದೆಯು ನಿಮ್ಮ ಬಳಿ ಜಲಬಂದಿಯಾಗಿದ್ದಾನೆಂದು ಆದ್ದರಿಂದಲೇ ನನ್ನ ತಂದೆಯನ್ನು ಬಿಡಿಸಿಕೊಂಡು ಹೋಗಲು ಬಂದಿದ್ದೇನೆಂದು ಜನಕ ಮಹಾರಾಜನಿಗೆ ಹೇಳುತ್ತಾನೆ. ಅದೇ ಸಮಯದಲ್ಲಿ ಬಹಳ ಮಂದಿ ವೇದ ಪಂಡಿತರು ಜನಕ ಮಹಾರಾಜನ ಆಸ್ಥಾನಕ್ಕೆ ಬರುತ್ತಾರೆ. ಅವರಲ್ಲಿ ಏಕಪಾದನ ಮುಂದೆ ಬಂದು ಜರುಗಿದ ವಿಷಯವನ್ನೆಲ್ಲ ತಿಳಿದುಕೊಂಡು ಅಷ್ಟವಕ್ರನ ಪಿತೃಭಕ್ತಿಗೆ ಸಂತೋಷ ಪಡುತ್ತಾನೆ. ಹಾಗೆಯೇ ತನ್ನ ಸ್ವಂತ ಮಗನನ್ನೇ ಶಪಿಸಿದ್ದಕ್ಕಾಗಿ ನಾಚಿಕೆ ಪಡುತ್ತಾನೆ. ಏಕಪಾದನು ತಾನು ಜಲಬಂದಿ ಆಗಿಲ್ಲವೆಂದು ಹಾಗೆಯೇ ಒಂದಿಯ ತಂದೆಯೇ ವರುಣದೇವನೆಂದು ಒಂದು ಯಜ್ಞವನ್ನು ಮಾಡುವುದಕ್ಕೋಸ್ಕರವೇ ನಮ್ಮನ್ನೆಲ್ಲ ಅಲ್ಲಿಗೆ ಕಳುಹಿಸಿದ್ದಾರೆಂದು ಅಷ್ಟವಕ್ರನಿಗೆ ಹೇಳುತ್ತಾನೆ. ಅದರಿಂದ ಅಷ್ಟವಕ್ರನು ಒಂದಿಯನ್ನು ನಮಸ್ಕರಿಸಿ ಜನಕ ಮಹಾರಾಜನ ಆಸ್ಥಾನದಿಂದ ತನ್ನ ತಂದೆಯನ್ನು ಕರೆದುಕೊಂಡು ಅವರ ಆಶ್ರಮಕ್ಕೆ ಹೊರಡುತ್ತಾನೆ. ದಾರಿಯಲ್ಲಿ ಒಂದು ಸರೋವರದ ಬಳಿ ಕರೆದುಕೊಂಡು ಹೋಗಿ ಅದರಲ್ಲಿ ಮುಳುಗು ಎಂದು ಹೇಳುತ್ತಾನೆ ಏಕಪಾದನು. ಮುಳುಗಿದ ತಕ್ಷಣವೇ ತನ್ನ ಮಗನಿಗೆ ವಕ್ರಗಳೆಲ್ಲವೂ ಹೋಗುವ ಹಾಗೆ ಮಾಡುತ್ತಾನೆ. ಅಷ್ಟವಕ್ರನು ತುಂಬಾ ಸುಂದರವಾಗಿ ತೇಜಸ್ಸುಳ್ಳ ಬಾಲಕನಾಗಿ ತನ್ನ ತಾಯಿಯ ಬಳಿ ಹೋಗುತ್ತಾನೆ. ಸುಜಾತ ತನ್ನ ಮಗನನ್ನು ನೋಡಿ ತುಂಬಾನೇ ಸಂತೋಷ ಪಡುತ್ತಾಳೆ. ಅಷ್ಟವಕ್ರನು ಬೆಳೆದು ದೊಡ್ಡವನಾದ ಮೇಲೆ ಸಕಲ ವಿದ್ಯೆಗಳಲ್ಲಿಯೂ ಪರಿಣಿತಿಯನ್ನೊಂದಿ ತುಂಬಾ ಜನ ಋಷಿಮುನಿಗಳಿಗೆ ಗುರುವಾಗುತ್ತಾನೆ. ತಂದೆಯ ಮೇಲೆ ಆತನಿಗಿದ್ದ ಪ್ರೀತಿ ಆದರ್ಶಪ್ರಾಯವಾದದ್ದು. ಆದ್ದರಿಂದಲೇ ಅಷ್ಟವಕ್ರ ಮಹರ್ಷಿಯ ಜನ್ಮ ವೃತ್ತಾಂತವನ್ನು ಕೇಳಿದರೆ ಏಳು ಜನ್ಮಗಳ ಪಾಪವೂ ಸಹ ಶಮನವಾಗುತ್ತದೆಂದು ನಂಬುತ್ತಾರೆ. ಸ್ವಲ್ಪ ದಿನಗಳ ಬಳಿಕ ಒಂದು ಸಾರಿ ಅಷ್ಟವಕ್ರನು ಪುಷ್ಕರ ತೀರ್ಥದಲ್ಲಿ ತಪಸ್ಸು ಮಾಡುತ್ತಿದ್ದಾಗ ಅಪ್ಸರೆಯರು ಬಂದು ನೃತ್ಯವನ್ನು ಮಾಡಿ ಸಂಗೀತವನ್ನು ಹೇಳುತ್ತಾರೆ. ಅದಕ್ಕೆ ಸಂತೋಷಿಸಿದಂತಹ ಅಷ್ಟವಕ್ರನು ಏನು ವರವನ್ನು ಬೇಕೋ ಬೇಡಿಕೊಳ್ಳಿ ಎನ್ನುತ್ತಾನೆ. ಅದಕ್ಕೆ ಅಪ್ಸರೆಯರು ವಿಷ್ಣುಮೂರ್ತಿಯ ಸಾನ್ನಿಧ್ಯವನ್ನು ಕೋರುತ್ತಾರೆ. ಅದಕ್ಕೆ ಅಷ್ಟವಕ್ರ ಮಹರ್ಷಿಯು ದ್ವಾಪರ ಯುಗದಲ್ಲಿ ಮಹಾವಿಷ್ಣುವು ಶ್ರೀಕೃಷ್ಣನ ಅವತಾರವೆತ್ತುತ್ತಾನೆ, ಆಗ ನೀವು ಗೋಪಿಕೆಯರಾಗಿ ಜನ್ಮಿಸಿ ನಿಮ್ಮ ಕೋರಿಕೆಯನ್ನು ನೆರವೇರಿಸಿಕೊಳ್ಳಿ ಎಂದು ಹೇಳಿ ಪುಷ್ಕರ ತೀರ್ಥದಲ್ಲಿ ತಪಸ್ಸನ್ನು ಮುಂದುವರಿಸುತ್ತಾನೆ.
ಮುಂದಿನ ದಿನಗಳಲ್ಲಿ ಅಂದರೆ ತ್ರೇತಾಯುಗವು ಮುಗಿದು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನನ್ನು ದರ್ಶನ ಮಾಡಿ ಆತನ ಪಾದಗಳನ್ನು ನಮಸ್ಕರಿಸುತ್ತಾನೆ. ಈ ರೀತಿಯಾಗಿ ಅಷ್ಟವಕ್ರನ ವರಪ್ರಭಾವದಿಂದಲೇ ಅಪ್ಸರೆಯರು ಗೋಪಿಕೆಯರಾಗಿ ಜನಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.